ಎಲ್ಲರಿಗೂ ನಮಸ್ಕಾರ. ತನು ಮನಕ್ಕೆ ಆರೋಗ್ಯ, ಆನಂದ, ಚೈತನ್ಯವನ್ನು ನೀಡುವಂಥ ಎಳ್ಳು ಬೆಲ್ಲದ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಮೊದಲಿಗೆ ಆದಿಪೂಜಿತನನ್ನು ಭಜಿಸೋಣ. ಸುಜನರ ಕಾಯುವ ದೇವ ಗಣೇಶ, ಆದಿಯಲಿ ವಂದನೆ. ಸುಜನರ ಕಾಯುವ ದೇವ ಗಣೇಶ, ಆದಿಯಲಿ ವಂದನೆ. ಅನುದಿನ ಅನುಕ್ಷಣ ಪಾಲಿಸೋ ಗಣಪನೆ, ಅನುದಿನ ಅನುಕ್ಷಣ ಪಾಲಿಸೋ ಗಣಪನೆ. ಆದಿಯಲಿ ವಂದನೆ, ಆದಿಯಲಿ ವಂದನೆ, ಆದಿಯಲಿ ವಂದನೆ. ಜೀವನದಲ್ಲಿ ಎಲ್ಲರೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯದಿಂದ ಬದುಕಬೇಕು ಅಂತ ಬಯಸ್ತೇವೆ. ಹಾಗಿದ್ರೆ ಸುಖದಿಂದ, ನೆಮ್ಮದಿಯಿಂದ, ಸಂತೋಷದಿಂದ ಬಾಳಬೇಕು ಅಂತಾದರೆ ಒಂದಷ್ಟು ಉತ್ತಮ ವಿಚಾರಧಾರೆಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು ಅನ್ನೋದು ಹಿರಿಯರ ಅನುಭವದ ಮಾತು. ಅಂತಹ ಉತ್ತಮ ವಿಚಾರಧಾರೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಒಂದು ಪ್ರಯತ್ನ. ಜೀವನದಲ್ಲಿ ಸಣ್ಣ ಸಣ್ಣ ಸಂತಸದ ಸಂಗತಿಗಳನ್ನು ದೊಡ್ಡದಾಗಿ ಸಂಭ್ರಮಿಸುವುದರಿಂದ ಇನ್ನಷ್ಟು ಸಂತೋಷದಿಂದ ಬಾಳಿ ಬದುಕಬಹುದು ಅನ್ನೋದು ನನ್ನ ಅನಿಸಿಕೆ. ಹಾಗೆ ಜೀವನದ ಹಲವಾರು ಸನ್ನಿವೇಶಗಳಲ್ಲಿ ಎದುರಾಗಬಹುದಾದಂತಹ ಸಮಸ್ಯೆಗಳನ್ನು, ತೊಂದರೆ ತೊಡಕುಗಳನ್ನು ನಿವಾರಿಸಿಕೊಳ್ಳುವುದಕ್ಕೆ, ಅಂತಹ ಸಂದರ್ಭದಲ್ಲಿ ಕೂಡ ಸಂತೋಷ, ನೆಮ್ಮದಿಯಿಂದ ಬಾಳುವುದಕ್ಕೆ ಯಾವ ರೀತಿಯ ವಿಚಾರಧಾರೆಗಳನ್ನು ಅಳವಡಿಸಿಕೊಳ್ಳಬೇಕು ಅನ್ನೋದನ್ನು ನಮ್ಮ ಮಾತೆಯರು ಒಂದಿಷ್ಟು ವಿಚಾರವನ್ನು ಹೇಳಿದ್ದಾರೆ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು? ಎಲ್ಲರಿಗೂ ಮಕರ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲವ ತಿಂದು ಒಳ್ಳೊಳ್ಳೆ ಮಾತಾಡೋಣ ಎಂದು ಆಶಿಸುತ್ತಾ, ನಮ್ಮ ಜೀವನದಲ್ಲಿ ನಾವು ಸುಖ, ಶಾಂತಿ, ನೆಮ್ಮದಿ ಇವುಗಳಿಂದ ಇರಬೇಕು ಅಂತಾದರೆ ನಾವು ಕ್ರಿಯಾಶೀಲತೆಯಿಂದ ಇರುವಂಥ ಒಂದು ಕಾರ್ಯವನ್ನು ಮಾಡಬೇಕು. ಸುಭಾಷಿತಕಾರರು ಹೇಳುವಂತೆ, ಉದ್ಯಮೇನ ಹಿ ಸಿದ್ಧಂತಿ ಕಾರ್ಯಾಣಿ ನಮನೋರಥೈ ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವಿಶ್ಯಂತಿ ಮುಖೇ ಮೃಗಾಹ. ಅಂದರೆ ಸಿಂಹವು ಕಾಡಿನ ರಾಜನಾಗಿದ್ದರೂ ಕೂಡ ಯಾವುದೇ ಪ್ರಯತ್ನವನ್ನು ಮಾಡದಿದ್ದರೆ ಅದು ಜೀವಿಸಲು ಸಾಧ್ಯವಿಲ್ಲ. ಹಾಗೆಯೇ ಪ್ರತಿಯೊಬ್ಬ ಮನುಷ್ಯನು ಕೂಡ ಕಾರ್ಯಚಟುವಟಿಕೆಗಳಿಂದ, ಕ್ರಿಯಾಶೀಲತೆಯಿಂದ ಇದ್ದು ತನ್ನ ಆರೋಗ್ಯವನ್ನು, ಮನಸ್ಸಿನ ಸಮಾಧಾನವನ್ನು ಪಡೆದುಕೊಳ್ಳಬೇಕು ಎನ್ನುವುದು ನನ್ನ ಅಭಿಪ್ರಾಯ. ಕ್ರಿಯಾಶೀಲತೆಯಿಂದ ಇರೋದ್ರಿಂದ ಜೀವನದಲ್ಲಿ ಸಂತೋಷ ಮತ್ತು ಆರೋಗ್ಯವನ್ನು ಪಡ್ಕೋಬಹುದು ಅನ್ನುವಂಥ ವಿಚಾರಧಾರೆಗಳನ್ನು ಹೇಳಿದ್ದೀರಿ. ನಿಮಗೆ ಧನ್ಯವಾದ. ಇನ್ನು ಸಂತೋಷ, ನೆಮ್ಮದಿ, ಆರೋಗ್ಯಕ್ಕೆ ನಿಮ್ಮ ಹಿತನುಡಿ ಯಾವುದು? ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಬಾಳಿನಲ್ಲೂ ಎಳ್ಳಿನ ಕಹಿಗಿಂತ ಬೆಲ್ಲದ ಸಿಹಿ ಹೆಚ್ಚಿರಲಿ ಎನ್ನುವ ಆಶಯದೊಂದಿಗೆ ಕಾಯಕವೇ ಕೈಲಾಸ. ಕಾಯಕ ಎಂದರೆ ಕೆಲಸ. ನಾವು ಮಾಡುವಂತಹ ಕೆಲಸ ಶ್ರದ್ಧೆ, ಪ್ರಾಮಾಣಿಕತನದಿಂದ ದೇವರ ನಾಮಸ್ಮರಣೆಯೊಂದಿಗೆ ಮಾಡುವಂತಹ ಕೆಲಸ ನಮ್ಮ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿಯನ್ನು ಕೊಡುತ್ತದೆ. ಹಾಗೆ ಮನುಷ್ಯ ಕೈ ಬಿಡಬಹುದು, ಆದರೆ ಭಗವಂತ ನಮ್ಮನ್ನು ಕೈ ಹಿಡಿದು ನಡೆಸುತ್ತಾನೆ ಎನ್ನುವ ಅನುಭವದೊಂದಿಗೆ ಎಲ್ಲರ ಬಾಳಿಗೂ ಈ ಸಂಕ್ರಾಂತಿ ಹಬ್ಬವು ಸುಖ, ಶಾಂತಿ, ಸಮೃದ್ಧಿಯನ್ನು ಕರುಣಿಸಲಿ ಎಂದು ಹಾರೈಸುತ್ತೇನೆ. ಅಂದರೆ ಶ್ರದ್ಧೆ, ಪ್ರಾಮಾಣಿಕತನ, ಪ್ರೀತಿಯಿಂದ ಮಾಡಿದಂಥ ಕೆಲಸಕ್ಕೆ ಆ ಭಗವಂತ ನಮ್ಮನ್ನು ಕೈ ಹಿಡಿದು ನಡೆಸ್ತಾನೆ ಅನ್ನುವಂಥ ಸಂದೇಶವನ್ನು ನೀಡಿದ್ದೀರಿ. ನಿಮಗೆ ಧನ್ಯವಾದ. ಇನ್ನು ಬದುಕಿನಲ್ಲಿ ಶಾಂತಿ, ಸಂಸಾರದಲ್ಲಿ ಸುಖಕ್ಕೆ ಯಾವ ರೀತಿಯ ಮಾರ್ಗವನ್ನು ಅನುಸರಿಸಬಹುದು ಅನ್ನೋದನ್ನು ಒಂದು ಹಿತನುಡಿಯ ಮೂಲಕ ಹೇಳ್ತೀರಾ? ಎಲ್ಲರಿಗೂ ಮಕರ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳು. ಮಾತು ಬೆಳ್ಳಿ, ಮೌನ ಬಂಗಾರ ಎನ್ನುವ ನಾಡ್ನುಡಿಯಂತೆ ನಾವು ಜೀವನದಲ್ಲಿ ಆದಷ್ಟು ಕಡಿಮೆ ಮಾತನಾಡಿ ಮೌನವಾಗಿದ್ದರೆ ನಮ್ಮ ಜೀವನದಲ್ಲಿ ಬರುವ ಯಾವುದೇ ಕಲಹ, ಮನಸ್ತಾಪ
ಬಾರದು ಎನ್ನುವ ಅಭಿಪ್ರಾಯ ನನ್ನದು. ಅಂದ್ರೆ ಮೌನಂ ಕಲಹಂ ನಾಸ್ತಿ, ನಾಸ್ತಿ. ಮಾತು ಆಡಿದರೆ ಹೋಯ್ತು ಮುತ್ತು ಒಡೆದರೆ ಹೋಯ್ತು ಅನ್ನುವಂಥ ಒಂದು ತಾತ್ಪರ್ಯದೊಂದಿಗೆ ಉತ್ತಮ ಸಂದೇಶವನ್ನು ನೀಡಿದ್ದೀರಿ. ನಿಮಗೆ ಧನ್ಯವಾದ. ಹೊಸತನವೇ ಬಾಳು, ಹಳಸಿಕೆಯೆಲ್ಲ ಸಾವು ಬಿಡು, ರಸವು ನವನವತೆಯಿಂದ ಅನುದಿನವೂ ಹೊಮ್ಮಿ ಹಸನೊಂದು ನುಡಿಯಲ್ಲಿ ನಡೆಯಲ್ಲಿ ನೋಟದಲ್ಲಿ ಪಸರಿಸಲು ಬಾಳು ಚೆಲುವು ಮಂಕುತಿಮ್ಮ ಎಂದು ಕಗ್ಗದ ಕವಿ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ನಿಮ್ಮೆಲ್ಲರ ಬದುಕು ಸಾಗಲಿ ಎನ್ನುವಂಥ ಸದಾಶಯದೊಂದಿಗೆ ಒಂದು ಸಂಕ್ರಾಂತಿಯ ಹಾಡು. ಹೊಸ ಹರುಷವ ಹೊತ್ತು ಇದು ಬಂದಿದೆ ಸಂಕ್ರಮಣ, ಹೊಸ ಹರುಷವ ಹೊತ್ತು ಇದು ಬಂದಿದೆ ಸಂಕ್ರಮಣ, ಬದುಕ ಬಾಗಿಲಿಗೆ ಕಟ್ಟಿದೆ ನಗು ನೆಮ್ಮದಿಯ ತೋರಣ, ಬದುಕ ಬಾಗಿಲಿಗೆ ಕಟ್ಟಿದೆ ನಗು ನೆಮ್ಮದಿಯ ತೋರಣ, ಹೊಸ ಹರುಷವ ಹೊತ್ತು ಇದು ಬಂದಿದೆ ಸಂಕ್ರಮಣ, ಹೊಸ ಹರುಷವ ಹೊತ್ತು ಇದು ಬಂದಿದೆ ಸಂಕ್ರಮಣ, ಹಳೆ ಜೀವಕ್ಕೂ ನವನವಿನ ಭಾವ, ಹಳೆ ಜೀವಕ್ಕೂ ನವನವಿನ ಭಾವ, ಸರಿಸುತ್ತಾ ದುಗುಡ ನೋವ, ಸರಿಸುತ್ತಾ ದುಗುಡ ನೋವ, ಹರಿಸುತ್ತಾ ಕವಿದ ಭ್ರಾಂತಿ, ಹರಿಸುತ್ತಾ ಕವಿದ ಭ್ರಾಂತಿ, ಸಂಕ್ರಾಂತಿ ತಂದಿದೆ ಸುಖ ಶಾಂತಿ, ಸಂಕ್ರಾಂತಿ ತಂದಿದೆ ಸುಖ ಶಾಂತಿ, ಹೊಸ ಹರುಷವ ಹೊತ್ತು ಇದು ಬಂದಿದೆ ಸಂಕ್ರಮಣ, ಹೊಸ ಹರುಷವ ಹೊತ್ತು ಇದು ಬಂದಿದೆ ಸಂಕ್ರಮಣ, ಬದುಕ ಬಾಗಿಲಿಗೆ ಕಟ್ಟಿದೆ ನಗು ನೆಮ್ಮದಿಯ ತೋರಣ, ಬದುಕ ಬಾಗಿಲಿಗೆ ಕಟ್ಟಿದೆ ನಗು ನೆಮ್ಮದಿಯ ತೋರಣ, ಹೊಸ ಹರುಷವ ಹೊತ್ತು ಇದು ಬಂದಿದೆ ಸಂಕ್ರಮಣ, ಹೊಸ ಹರುಷವ ಹೊತ್ತು ಇದು ಬಂದಿದೆ ಸಂಕ್ರಮಣ, ನಿತ್ಯ ಸತ್ಯ ಶುದ್ಧ ಸಿದ್ಧ, ನಿತ್ಯ ಸತ್ಯ ಶುದ್ಧ ಸಿದ್ಧ, ಮಾರ್ಗದಿ ಬೆಳಕ ತೋರುತ್ತಾ, ಮಾರ್ಗದಿ ಬೆಳಕ ತೋರುತ್ತಾ, ಉರುಳಿ ಹೊರಳಿ ಮತ್ತೆ ಬಂದಿಹುದು, ಉರುಳಿ ಹೊರಳಿ ಮತ್ತೆ ಬಂದಿಹುದು, ಶುಭದ ಮುನ್ನುಡಿ ಬರೆಯುತ್ತಾ, ಶುಭದ ಮುನ್ನುಡಿ ಬರೆಯುತ್ತಾ, ಹೊಸ ಹರುಷವ ಹೊತ್ತು ಇದು ಬಂದಿದೆ ಸಂಕ್ರಮಣ, ಹೊಸ ಹರುಷವ ಹೊತ್ತು ಇದು ಬಂದಿದೆ ಸಂಕ್ರಮಣ, ಬದುಕ ಬಾಗಿಲಿಗೆ ಕಟ್ಟಿದೆ ನಗು ನೆಮ್ಮದಿಯ ತೋರಣ, ಬದುಕ ಬಾಗಿಲಿಗೆ ಕಟ್ಟಿದೆ ನಗು ನೆಮ್ಮದಿಯ ತೋರಣ, ಹೊಸ ಹರುಷವ ಹೊತ್ತು ಇದು ಬಂದಿದೆ ಸಂಕ್ರಮಣ, ಹೊಸ ಹರುಷವ ಹೊತ್ತು, ಹೊಸ ಹರುಷವ ಹೊತ್ತು, ಹೊಸ ಹರುಷವ ಹೊತ್ತು ಇದು ಬಂದಿದೆ ಸಂಕ್ರಮಣ.